ಹೊಸಕೋಟೆ ಸುತ್ತಮುತ್ತ ಭಾರಿ ಮಳೆಯ ಆರ್ಭಟ ಮುಂದುವರಿತಾ ಇರುವಂತದ್ದು. ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಕೂಡ 2-3 ಅಡಿ ನೀರು ನಿಂತಿದೆ. ಹೊಸಕೋಟೆ ಸುತ್ತಮುತ್ತ ಭಾರಿ ಮಳೆಯ ಆರ್ಭಟ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ 2-3 ಅಡಿ ನೀರು ನಿಂತಿದೆ. ರಸ್ತೆ ಮಧ್ಯ ಕೆಟ್ಟು ನಿಂತಿರುವಂತದ್ದು ಕಾರುಗಳು ಹಾಗೆ ಬೈಕ್ಗಳು. ಗುಡುಗು ಸಿಡಿಲು ಸಹಿತ ಸುರಿದ ಧಾರಾಕಾರ ಮಳೆಗೆ ಈಗ ಅವಾಂತರ ಸೃಷ್ಟಿಯಾಗಿದೆ. ಹೊಸಕೋಟೆಯ ಪ್ರಮುಖ ರಸ್ತೆಗಳಲ್ಲಿ ನೀರೇ ನೀರು ತುಂಬಿಕೊಂಡು ಹೋಗ್ಬಿಟ್ಟಿದೆ. ಹೊಸಕೋಟೆಯ ಮುಖ್ಯ ಬೀದಿಗಳೆಲ್ಲ ಜಲಾವೃತಗೊಂಡಿದೆ. ಮಳೆ ನೀರಿನಿಂದ ತುಂಬಿ ಹರಿತಾ ಇವೆ ಚರಂಡಿಗಳು. ಹೊಸಕೋಟೆ ನಗರಸಭೆ ನಿರ್ಲಕ್ಷ್ಯಕ್ಕೆ ಈಗ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೊಸಕೋಟೆ ಸುತ್ತಮುತ್ತ ಭಾರಿ ಮಳೆಯ ಆರ್ಭಟ. ಇದೀಗ ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಕೂಡ ನೀರು ನಿಂತ್ಕೊಂಡು ಬಿಟ್ಟಿರುವಂತದ್ದು. ರಸ್ತೆ ಮಧ್ಯೆ ಕೆಟ್ಟು ನಿಲ್ತಾ ಇರುವಂತದ್ದು ಕಾರು ಬೈಕ್ಗಳು ಕೈಕೊಟ್ಟು ಹೋಗ್ತಾ ಇರುವಂತದ್ದು. ಗುಡುಗು ಸಿಡಿಲು ಸಹಿತ ಧಾರಾಕಾರ ಮಳೆಯಾಗಿತ್ತು ನಿನ್ನೆ. ಹೊಸಕೋಟೆಯ ಪ್ರಮುಖ ರಸ್ತೆಗಳಲ್ಲಿ ಈಗ ಜಲಾವೃತಗೊಂಡ್ಬಿಟ್ಟಿರುವಂತದ್ದು. ಹೊಸಕೋಟೆಯ ಮುಖ್ಯ ಬೀದಿಗಳೆಲ್ಲ ಜಲಾವೃತ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಕೂಡ ನೀರು ತುಂಬಿಕೊಂಡಿರುವಂತದ್ದು. ಮಳೆ ನೀರಿನಿಂದ ತುಂಬಿ ಹರಿತಾ ಇವೆ ಚರಂಡಿಗಳು. ಹೊಸಕೋಟೆ ನಗರಸಭೆ ನಿರ್ಲಕ್ಷ್ಯಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೊಸಕೋಟೆ ಸುತ್ತಮುತ್ತ ಭಾರಿ ಮಳೆ ಸೃಷ್ಟಿಯಾಗಿದ್ದು ಅವಾಂತರ ಸೃಷ್ಟಿಸಿದ್ದಾನೆ ವರುಣ ದೇವ. ರಸ್ತೆ ಮಧ್ಯ ಕಾರುಗಳು ಬೈಕ್ಗಳು ಕೆಟ್ಟು ನಿಂತಿವೆ. ಎಲ್ಲೆಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರಿತಾ ಇರುವಂತದ್ದು. ಹೊಸಕೋಟೆ ಸುತ್ತಮುತ್ತ ಭಾರಿ ಮಳೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಜನರ ಜೀವನ ಅಸ್ತವ್ಯಸ್ತ ಆಗಿರುವಂತದ್ದು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರುವ ಹಾಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಕೂಡ ಮಳೆ ನೀರು ನಿಂತು 2-3 ಅಡಿಯಷ್ಟು ಮಳೆ ನೀರು ನಿಂತ್ಕೊಂಡಿರುವಂತದ್ದು. ಗುಡುಗು ಸಿಡಿಲು ಸಹಿತ ಸುರಿದ ಧಾರಾಕಾರ ಮಳೆ. ನಿನ್ನೆ ತುಂಬಾನೇ ಮಳೆ ಆಗಿತ್ತು ಹೊಸಕೋಟೆಯಲ್ಲಿ. ಈಗ ಪ್ರಮುಖ ರಸ್ತೆಗಳ ತುಂಬೆಲ್ಲ ನೀರೋ ನೀರು. ಜನರು ಕಂಗಾಲಾಗಿದ್ದಾರೆ. ಅಸ್ತವ್ಯಸ್ತವಾಗಿದೆ. ಇದೀಗ ಹೊಸಕೋಟೆ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆ ನೀರಿನಿಂದಾಗಿ ಚರಂಡಿ ತುಂಬಿ ಹರಿತಾ ಇರುವಂತದ್ದು. ಹೊಸಕೋಟೆ ಸುತ್ತಮುತ್ತ ಭಾರಿ ಮಳೆಯ ಆರ್ಭಟ ಜೋರಾಗಿಯೇ ಬಂದಿದ್ದು ಗುಡುಗು ಸಿಡಿಲು ಸಹಿತ ಸುರಿದ ಧಾರಾಕಾರ ಮಳೆಗೆ ಈಗ ಹೊಸಕೋಟೆಯ ಪ್ರಮುಖ ರಸ್ತೆಗಳೆಲ್ಲ ಜಲಾವೃತ ಆಗಿದೆ. ಒಂದು ವೇಳೆ ಏನಾದರೂ ಆ ರಸ್ತೆಗಳಲ್ಲಿ ವಾಹನಗಳನ್ನು ತೆಗೆದುಕೊಂಡು ಹೋದರೆ ರಸ್ತೆಯ ಮಧ್ಯವೇ ಕಾರು ಹಾಗೆ ಬೈಕ್ಗಳು ಕೆಟ್ಟು ನಿಲ್ತಾ ಇವೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಕೆಟ್ಟು ನಿಂತಹ ವ್ಯಾನನ್ನು ಇಬ್ಬರು ವ್ಯಕ್ತಿಗಳು ತಳ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಅಷ್ಟರ ಮಟ್ಟಿಗೆ ಈಗ ಹೊಸಕೋಟೆಯಲ್ಲಿ ಮಳೆಯಾಗಿರುವಂಥದ್ದು. ಅವಾಂತರವನ್ನ ಸೃಷ್ಟಿಸಿದ್ದಾನೆ ವರುಣ ದೇವ. ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಕೂಡ ಮಳೆ ಜಲಾವೃತಗೊಂಡಿರುವಂಥದ್ದು. ಮಳೆ ನೀರಿನಿಂದಾಗಿ ತುಂಬಿ ಹರಿತಾ ಇವೆ ಚರಂಡಿಗಳು. ಹೊಸಕೋಟೆ ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈಗ ಜನರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಗುಡುಗು ಸಿಡಿಲು ಸಹಿತ ಧಾರಾಕಾರ ಮಳೆ ಸುರಿದಿತ್ತು ಹೊಸಕೋಟೆಯಲ್ಲಿ.